ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಲ್ಲ, ಒಬ್ಬ ರೈಸ್ ನಾನು ಹೇಳ್ತೇನೆ ಬಸವಣ್ಣನವ್ರಿಗೆ ಯಾಕೆ ನಾವು ನೆನಪಿಸ್ಬೇಕು ಅಂತ ಹೇಳಿದ್ರೆ, ಬಸವ ಜಯಂತಿಯನ್ನು ಇದ್ರ ಜೊತೆಗೆ ನಿಮಗೆ ಅಲ್ಲಿಯವರೆಗೆ ನೀವು ಜೈನ ಸಾಹಿತ್ಯ ಮತ್ತು ಈ ಪಂಪ ರನ್ನ ಜನ್ನ ಇವರೆಲ್ಲ ಒಂದು ಪ್ರಭುತ್ವಕ್ಕೆ ಒಳಪಟ್ಟರು. ಆ ರಾಜನನ್ನು ಹೊಗಳಿ ರಾಜಾಶ್ರಯವನ್ನು ಪಡೆದ ಸಾಹಿತ್ಯವನ್ನು ಬರೆದರು. ಆದ್ರೆ 12ನೇ ಶತಮಾನಕ್ಕೆ ಇದು ತದ್ವಿರುದ್ಧವಾಗಿ ಸಂಸ್ಕೃತ ಅದು ದೇವ ಭಾಷೆ ಅಂತ ಹೇಳಿ, ಸಾಮಾನ್ಯರ ಭಾಷೆ ಅಲ್ಲ, ಅದು ಸಾಮಾನ್ಯರಿಗೆ ಅರ್ಥವಾಗ್ತಿರಲ್ಲ ಬಿಡಿ. ಅದಕ್ಕೆ ಇವ್ರೇನ್ ಮಾಡ್ತಾರೆ ನಮ್ಮ ಮಹಾಲಿಂಗರಂಗ ಅಂತ ಹೇಳಿ ದಾವಣಗೆರೆ ಒಬ್ಬ ಕವಿ ಹೇಳ್ತಾನೆ, ಕನ್ನಡ ಹೇಗಪ್ಪ ಅಂತ ಹೇಳಿದ್ರೆ ಸುಲಿದ ಬಾಳೆ ಬಾಳೆಯ ಹಣ್ಣಿನಂದದಿ ಅಂತ ಹೇಳ್ತಾನೆ. ಕನ್ನಡ ಎಷ್ಟು, ನೀವು ಬಾಳೆಹಣ್ಣು ಸುಲಿಕೊಂಡ್ರೆ ತಿನ್ನೋದು ಎಷ್ಟು ಗುಳುಮ್ ಅಂತ ಹೋಗುತ್ತಲ್ಲ. ಸುಲಿದ ಬಾಳೆಯ ಹಣ್ಣಿನಂದದಿ, ಅಳಿದ ಹಾಲಿನ ಉಷ್ಣನಂದದಿ, ಕಾಲನ್ ಕಾಯಿಸಿಬಿಟ್ಟು ಅದು ಉಷ್ಣ ಆರಿದ್ಮೇಲೆ ಹಾಲು ಕುಡಿದ್ರೆ ಎಷ್ಟು ಸಿಹಿ ಇರುತ್ತೆ. ಕಳೆದ ಸಿಗುರಿನ ಕಬ್ಬಿನಂದದಿ, ಸಿಗುರಿನ ತೆಗೆದು ಹಾಕಿ ಇದನ್ನು ಕೊಟ್ರೆ ಕಬ್ಬು ಎಷ್ಟು ರಸಭರಿತವಾಗಿರುತ್ತೆ. ಸುಲಭವಾಗಿರುವ ಕನ್ನಡದೋಳ್ ವ್ಯವಹರಿಸೆ ಸಂಸ್ಕೃತದೋಳು ಇನ್ನೇನಂತ ಕೇಳ್ತಾನೆ ಅವರು ಮಾಲಿಂಗರಂಗ. ಇಂಥ ಸಂಸ್ಕೃತವನ್ನು ತ್ಯಜಿಸಿ ಬಸವಣ್ಣನವರು 12ನೇ ಶತಮಾನದಲ್ಲಿ ಬಸವಾದಿ ಪ್ರಮುಖರು, ಅದು ಉತ್ತರ ಕರ್ನಾಟಕ ತುತ್ತ ತುದಿ ಗುಲ್ಬರ್ಗ ಹತ್ರನೇ, ಆ ಕಲ್ಯಾಣದಲ್ಲಿ ಇವರೆಲ್ಲರೂ ಸೇರಿಕೊಂಡು ಕನ್ನಡದಲ್ಲಿ ಒಂದು ಆಡಳಿತ ಮಾಡುತ್ತಾರೆ, ನಿರ್ಭವನ ಸ್ಥಾಪನೆ ಮಾಡುತ್ತಾರೆ ಅಂತ ಹೇಳಿ ಯೋಚನೆ ಮಾಡ್ಬೇಕು ನೀವು. ಎಂತೆಂಥವರು ನಿರಕ್ಷರ ಕುಕ್ಷಿಗಳು ನಮ್ಮ ಜನಪದ ಸಾಹಿತ್ಯ, ಇದಕ್ಕೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಏನ್ ಹೇಳ್ತೀವಿ, ಅದು ಜನವಾಣಿ ಇದ್ದ ಹಾಗೆ, ತಾಯಿ ಬೇರಿದ್ದ ಹಾಗೆ ಅಂತ ಹೇಳ್ತೀವಿ. ಯಾವುದು ಎಲ್ಲ ಇವತ್ತಿನ ಶಿಷ್ಟ ಸಾಹಿತ್ಯಕ್ಕೆ ಮೂಲ ಯಾವುದು ಅಂದ್ರೆ ನಮ್ಮ ಹೆಣ್ಮಕ್ಳು ಆಡ್ತಿರ್ಬೇಕಿದ್ರೆ ಸೋಮಾನ್ಯ ಪದಗಳು ಇವೆಲ್ಲ ಇದಾವಲ್ಲ, ಆ ಜನಪದ ಸಾಹಿತ್ಯ ಅದು ಜನವಾಣಿ, ಅದು ತಾಯಿ ಬೇರಿದ್ದ ಹಾಗೆ. ಹಾಗೆ ಕನ್ನಡಕ್ಕೆ ಈ ಮೂಲ ಇದನ್ನ ಒದಗಿಸ್ಕೊಟ್ಟಿದ್ದು ಯಾವುದು ಅಂತ ಹೇಳಿದ್ರು ವಚನ ಸಾಹಿತ್ಯ. ಬಸವಣ್ಣನವರು ಯಾಕೆ ನಾನು ಇವತ್ತು ಬಸವ ಜಯಂತಿ ಇವತ್ತು ನೀವು ಸ್ಮರಣೆ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿದೆ, ಹಾಗೇನೆ ಒಂದು ಸಂಸತ್ತನ್ನು ಬಂದಿದೆ, ನಮ್ಮದೇ ಆಡಳಿತ ಅಂತ ಹೇಳ್ತೇವೆ, ನಾವೇ ಪ್ರಭುಗಳು ಅಂತ ಹೇಳಿ ನಾವೇ ಘೋಷಣೆ ಮಾಡ್ಕೋಬೇಕಷ್ಟೇ ಹೊರತು ನಿಜವಾದ ಪ್ರಭುಗಳು ಬೇರೆ ಇರ್ತಾರೆ. ಆದ್ರೆ ಬಸವಣ್ಣ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಕೊಟ್ಟು ಅನುಭವ ಮಂಟಪದಲ್ಲಿ ಅದೊಂದು ಅಂಬರ ಇದ್ದ ಹಾಗೆ, ಅಂಬರದ ಅಡಿಯಲ್ಲಿ ಒಬ್ಬ ದಲಿತನಿಂದ ಹಿಡಿದು ನೀನು ನೋಡಪ್ಪ ನೀನು ಎಲ್ಲ ಅಲ್ಲಿ ಕೆಳವರ್ಗದವರು ಹುಟ್ಟಿದ್ದು ಸಂಪ್ರದಾಯಸ್ಥ ಬ್ರಾಹ್ಮಣ ಕುಟುಂಬದಲ್ಲಿ, ಜನವಾರ ಕಟ್ಟಲಿಕ್ಕೆ ಹೋದಾಗ ಜನವಾರವನ್ನು ಕಿತ್ತು ಎಸೆದು ಅಕ್ಕ ರಜಸ್ವಾಲೆ ಆಗಿದ್ದಾಳೆ, ಅಲ್ಲಿ ಹತ್ರ ಹೋಗ್ಬೇಡ, ಹೆಣ್ಮಗಳು ಮುಟ್ಟಾದ್ರೆ ಅಕ್ಕಿ ಹತ್ರ ಹೋಗ್ಬೇಡ ಅಂತ ಹೇಳಿದಂತ ಬ್ರಾಹ್ಮಣ ಸಂಪ್ರದಾಯವನ್ನು ವಿರೋಧಿಸ್ಬಿಟ್ಟು ಅವ್ರು ಕೂಡಲ ಸಂಗಮಕ್ಕೆ ಬಂದು ಅದ್ಭುತವಾಗಿರ್ತಕ್ಕಂತ ವಿಚಾರವಾದವನ್ನ ಮಂಡಿಸ್ತಾರೆ, ಅನುಭವ ಮಂಟಪವನ್ನು ಕಲ್ಯಾಣ ಕಟ್ತಾರೆ, ಮಹಾಮನೆಯನ್ನು ಕಟ್ತಾರೆ. ಅಲ್ಲಿ ಎಲ್ಲ ಯಾರಪ್ಪ ಅಂದ್ರೆ 769 ಅಮರಗಣಗಳು ವಚನಕಾರ ಸೇರಿಕೊಳ್ತಾರೆ. ಅಲ್ಲಿ ಎಂತೆಂಥವ್ರು ಅಂದ್ರೆ ನಿರಕ್ಷರ ಕುಕ್ಷಿಗಳು ಹೆಣ್ಣು ಮಕ್ಕಳು ವಚನವನ್ನು ಬರೀತಾರೆ, ಸ್ತ್ರೀ ಸ್ವಾತಂತ್ರ್ಯವನ್ನು ತಂದು ಕೊಡ್ತಾರೆ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇದೆ ಮಾತನಾಡಲಿಕ್ಕೆ, ವಚನ ಬರೀಲಿಕ್ಕೆ ಸಮಾನತೆ ಇದೆ. ಯಾಕಂದ್ರೆ ಹೆಣ್ಣು ಅಂತ ಹೇಳಿದ್ರೆ ಲಿಂಗ ಭೇದ ಇಲ್ಲ, ಭಾಷೆಗೆ ಸ್ಥಾನಮಾನ ತಂದುಕೊಟ್ಟಿದ್ದು ಒಂದಾಯ್ತು, ಸ್ತ್ರೀ ಸಮಾನತೆ ತಂದುಕೊಟ್ಟಿದ್ದು ಎರಡನೇದು, ಮೂರನೇದು ಬಹಳ ಮುಖ್ಯವಾದದ್ದು ಅಂತ ಹೇಳಿದ್ರೆ ಧರ್ಮಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನು ಮಾಡ್ತಾರೆ ಅವರು. ಧರ್ಮ ಅಂದ್ರೆ ಏನಾಗಿತ್ತು ಅಂದ್ರೆ, ನಮ್ಮಲ್ಲಿ ಯಾವುದೋ ಒಂದು ಸೀಮಿತ ಚೌಕಟ್ಟಲ್ಲಿ ಅದನ್ನ ಭಾಷ್ಯ ಬರೆದಿದ್ರು, ವ್ಯಾಖ್ಯಾನವನ್ನು ಮಾಡ್ತಾ ಇದ್ರು. ಆದ್ರೆ ಬಸವಣ್ಣನವರು ಧರ್ಮ ಅಂತ ಹೇಳಿದ್ರೆ ಬೇರೆ ಏನು ಅಲ್ಲ, ದಯೆ ಅನುಕಂಪೆ ಕರುಣೆ ಇವೆಲ್ಲದೂ ಧರ್ಮ ಅಂತ ಹೇಳ್ತಾರೆ. ಇನ್ನೊಬ್ಬ ಅಲ್ಲಿ ವ್ಯಕ್ತಿ ನೋವಿನಲ್ಲಿ ಇದ್ದಾನೆ ಅಂತ ಹೇಳಿದ್ರೆ ಆ ನೋವಿಗೆ ಸ್ಪಂದಿಸೋದಿದೆಯಲ್ಲ, ದಯೆ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದೇ ಉದಯ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಧರ್ಮ ಅಂದ್ರೆ ಇಷ್ಟೇ ಸಿಂಪಲ್, ಬಹಳ ಸರಳವಾದಂತ ವ್ಯಾಖ್ಯಾನ ಅದು. ಯಾವ ವ್ಯಕ್ತಿನಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನ ನೋಡಿ ಕೆಳವರ್ಗದ ಜನ ಇದ್ದಾರೆ, ನೋವಿನಲ್ಲಿ ಇರ್ತಕ್ಕಂಥವ್ರು ಇರ್ತಾರೆ, ಅವನನ್ನು ನೋಡಿ ಅಯ್ಯೋ ಅಂತಕ್ಕಂಥ ಭಾವನೆ ನಿನಗೆ ಬರಲಿಲ್ಲ ಅಂತ ಹೇಳಿದ್ರೆ ಅದು ಧರ್ಮ ಅಲ್ಲ. ಯಾವ ಧರ್ಮ ಶೋಷಣೆ ಮಾಡುತ್ತೆ ಅದು ಧರ್ಮ ಅಲ್ಲ. ಅದಕ್ಕೆ ಅವ್ರು ಪುರೋಹಿತ ಶಾಲೆಗೆ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗ್ಬೇಡಿ ಅಂತ ಹೇಳಿದರು. ಏಕದೇವತ ಉಪಾಸನೆಯನ್ನು ಕೊಟ್ಟರು, ಒಂದೇ ದೇವರನ್ನ ದೇವರೊಬ್ಬ, ಅನೇಕ ದೇವರುಗಳನ್ನು ನಂಬಿ ನೀವು ಮೋಸ ಹೋಗ್ಬೇಡಿ. ಅಲ್ಲಿ ಪುರೋಹಿತ ಶಾಲೆಗಳು ಅರ್ಚಕರು ನಿಮ್ಮನ್ನು ಮೋಸ ಮಾಡ್ತಾರೆ, ಶೋಷಣೆ ಮಾಡ್ತಾರೆ. ಯಾಕೆ ಹೇಳಿದ್ದವ್ರು ಏನು ಅಂದ್ರೆ ಸ್ಥಾವರ ಕಳಿ ಉಂಟು ಜಂಗಮ ಕಳಿವಲ್ಲ, ಯಾಕೆ ನಿನ್ನ ದೇಹವೇ ದೇಗುಲ ಮಾಡ್ಕೊ, ಯಾಕೆ ಅಂತ ಶಿರ ಹೊನ್ನ ಕಳಶ ಬುದ್ಧಿ ಕೊಟ್ಟಿದ್ದೇನೆ ದೇವ್ರು ಯೋಚನೆ ಮಾಡು, ಬಂಗಾರದಂತ ಬುದ್ಧಿ ಕೊಟ್ಟಿದ್ದೇನೆ ಯೋಚನೆ ಮಾಡಿ ನೀನು
ಶೋಷಣೆ ಒಳಗಾಗ್ಬೇಡ ಅಂತಕ್ಕಂತ ಮಾತನ್ನ ಬಸವಣ್ಣವರು ಹೇಳ್ತಾರೆ. ಈ ವಚನ ಸಾಹಿತ್ಯ ಯಾಕೆ ಬಹಳ ಮುಖ್ಯ ಅಂತ ಹೇಳಿದ್ರೆ, ಬಿ ಎಲ್ ರೈಸ್ ಅವರು ಈ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಇಂಗ್ಲೆಂಡ್ಗೆ ಹೋಗ್ತಾರೆ, ವಾಪಸ್ ಹೋಗ್ತಾರೆ. ವಾಪಸ್ ಹೋದ್ಮೇಲೆ ಅಲ್ಲಿ ನಮ್ಮ ಕನ್ನಡದವ್ರು ಹೆಂಗಪ್ಪ ಅಂದ್ರೆ, ಈಗ ಅವ್ರು ಹೇಳ್ತಾ ಇದ್ರಲ್ಲ ನಾವೇನ್ ಮಾಡ್ತೀವಿ, ಯಾರು ತಮಿಳ್ ಮಾತಾಡೋನು ಬಂದ್ರೆ ಅವನಿಗೆ ಕನ್ನಡ ಕಲಿಸೋದಿಲ್ಲ, ನಾವು ಅವ್ರ ಜೊತೆಗೆ ತಮಿಳ್ ಮಾತಾಡ್ಲಿಕ್ಕೆ ಹೋಗ್ತೇವೆ. ಒಬ್ಬ ತೆಲುಗು ಮಾತಾಡೋನು ಬಂದ್ರೆ ಬೆಂಗಳೂರಿನಲ್ಲಿ ಏನಾಗಿದೆ, ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ, ನಿಮ್ಗೆ ಕನ್ನಡ ಮಾತನಾಡ್ಲಿಕ್ ಬಾರ್ದೇನೆ, ಕನ್ನಡ ವ್ಯವಹರಿಸ್ಲಿಕ್ಕೆ ಬರದೇನೆ ಬದುಕ್ಬಹುದು ಅಂತಕ್ಕಂಥ ವಾತಾವರಣ ಬೆಂಗಳೂರಿನಲ್ಲಿ ಇದೆ. ಅನೇಕ ಜನ ತೆಲುಗರು, ಹಿಂದಿ ಮಾತಾಡ್ಬೇಕಂತವ್ರು, ತಮಿಳ್ರು, ಎಲ್ಲ ವಲಸಿಗರು ಬಂದು ಬೆಂಗಳೂರು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಒಂದು ಕಾಲಕ್ಕೆ ಅದನ್ನ ಕಾಸ್ಮೋಪಾಲಿಟನ್ ಇದನ್ ಮಾಡ್ಬೇಕು ಅದನ್ನ ಅಂತೇಳಿ ಒಂದು ಅದಕ್ಕೇನು ಅಂತ ಹೇಳ್ತಾರೆ. ನೀವು ಬಾಂಬೆ ಮತ್ತೆ ಇವೆಲ್ಲ ಇದಾವಲ್ಲ ಡೆಲ್ಲಿ, ಎಲ್ಲಾ ಭಾಷೆಯ ಜನ ಅಲ್ಲಿ ಇದ್ದಾರೆ ಅಂತೇಳಿ ಘೋಷಣೆ ಮಾಡ್ಬೇಕು ಅಂತ ಹೊರಟಿದ್ರು. ಅಷ್ಟೊತ್ತಿಗೆ ಏನಾಯ್ತು, ನಮ್ಮ ಕೆಲವು ಮುಖ್ಯ ಅದು ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಅಂತ ಕಾಣಿಸುತ್ತೆ. ಅದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಮಾಡಿದ್ರು, ಯಾಕೆಂದ್ರೆ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಬೃಹತ್ BBMP ಅಂತ ಮಾಡಿದ್ರು. ಯಾಕೆ ಅಂತ ಹೇಳಿ, ಅವ್ರ ಪ್ರಾಬಲ್ಯ ಹೆಚ್ಚು ಬಿಡುತ್ತಲ್ಲ ಅಂತ ಹೇಳಿ. ಆ ಪರಿಸ್ಥಿತಿ ಇವತ್ತು ಬೆಂಗಳೂರು, ನಮ್ಮ ರಾಜಧಾನಿ, ಕನ್ನಡದ ರಾಜಧಾನಿ ಅಂತ ನಾವೇನು ಹೇಳ್ತೇವೆ, ಆ ವಾತಾವರಣ ಬೆಂಗಳೂರಿನಲ್ಲಿ ಇದೆ ಇವತ್ತು. ಇಂಥ ಸಂದರ್ಭದಲ್ಲಿ ಕನ್ನಡ ಉಳಿಸ್ಬೇಕು ಅನ್ನೋದಾದ್ರೆ, ನಾನು ಇವ್ರ ರೈಸ್ ಕತೆ ಹೇಳ್ತಾ ಇದ್ದೆ, ಇವರೊಬ್ರು ಇಲ್ಲಿಂದ ಮೈಸೂರಿಂದ ಹೋಗಿದ್ರಂತೆ ಇಲ್ಲಿಗೆ ಇಂಗ್ಲೆಂಡಿಗೆ. ಇವ್ರು ಹೋದವರು ಇಂಗ್ಲಿಷ್ ಅನ್ನು ಮಾತಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಅವ್ರು ಹೇಳಿದ್ರಂತೆ, ಸ್ವಾಮಿ ನಾನು ಕರ್ನಾಟಕ ಬಿಟ್ಟು ಬಂದು ಬಹಳ ದಿವಸ ಆಗಿದೆ, ಕನ್ನಡ ಕೇಳಬೇಕು, ಅದು ಕರುಣಾನಂದ, ಅದು ಮಧುರವಾಗಿರ್ತಕ್ಕಂಥ ಭಾಷೆ, ದಯಮಾಡಿ ಕನ್ನಡದಲ್ಲಿ ಮಾತನಾಡಿ ಅಂತ. ಯಾಕೆ ಕನ್ನಡ ದೊಡ್ಡದು ಅಂತ ಹೇಳಿದ್ರು ಅವ್ರ ರೈಸ್ ಹೇಳ್ತಾರಂತೆ, ಯಾಕಂದ್ರೆ ಬಸವಣ್ಣನವರಿಗೂ ಮತ್ತು ಕನ್ನಡ ಸಾಹಿತ್ಯಕ್ಕೂ ಬಹಳ ಒಂದು ಪಾದಾತ್ಮ್ಯ ಅವಿರಾಭ ಸಂಬಂಧ ಇರೋದಕ್ಕೆ ಹೇಳ್ತಾ ಇದ್ದೇನೆ. ಅವ್ರು ಹೇಳಿದ್ರಂತೆ, ವಿಶ್ವಮಟ್ಟದ ಒಂದು ದರ್ಜೆಗೆ ಇರ್ತಕ್ಕಂಥ ಅರ್ಹತೆ ಕನ್ನಡಕ್ಕಿದೆ, ಯಾವುದು ಬೇಡಪ್ಪ ಕನ್ನಡದಲ್ಲಿ. ಆ ವಚನ ಸಾಹಿತ್ಯದಲ್ಲಿ ಒಂದು ವಚನ ಇದೆಯಲ್ಲ, ವಚನ ಹೇಳಿದ್ರೆ ಸಾಕು, ಅದು ವಿಶ್ವ ಸಾಹಿತ್ಯಕ್ಕೆ ಹೋಗುತ್ತೆ. ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೊಂದು ವಚನ ಸಾಕು ಅಂತ ಹೇಳಿದ್ರು. ಕನ್ನಡ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಸರಿಸಾಟಿ ಆಗಿ ನಿಲ್ಲಲಿಕ್ಕೆ ಯಾರು ನಾನು ಹೇಳಿದ್ದಲ್ಲ, ಇದು ಬಿ ಎಲ್ ರೈಸ್ ಅವರು ಅವತ್ತಿನ ಇದರಲ್ಲಿ ಹೇಳಿದ್ರಂತೆ. ಅಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಇದು ವಚನ ಸಾಹಿತ್ಯದಲ್ಲಿದೆ. ದಲಿತರನ್ನ ಉದ್ಧಾರ ಮಾಡಿದ್ದು, ತುಕ್ಕು ಹಿಡಿದಿರ್ತಕ್ಕಂಥ ಮೌಲ್ಯಗಳಿಗೆ ಒಂದು ಹೊಸ ನವೀಕರಣ ಮಾಡಿದ್ದು, ರಿನೋವೇಷನ್ ಅಂತ ಹೇಳ್ತೀವಲ್ಲ, ಮೌಲ್ಯಗಳೇನು ನಾವು ಅವತ್ತು ಹೇಳಿದ್ವಲ್ಲ, ತುಕ್ಕು ಎಲ್ಲ ತುಕ್ಕುಗಟ್ಟಿ ಹೋಗ್ಬಿಟ್ಟಿತ್ತು. ಬಸವಣ್ಣನವರು ವಚನಕಾರರು ಅವುಗಳಿಗೆ ಹೊಸ ಒಂದು ನವೀಕರಣ ರಿನೋವೇಷನ್ ಮಾಡ್ತಾರೆ, ತುಕ್ಕು ಹಿಡಿದಂತಹ ಮೌಲ್ಯಗಳನ್ನ ನವೀಕರಣ ಮಾಡಿದ್ದು, ಭಾಷೆಗೆ ಹೊಸ ಅರ್ಥ ಕೊಟ್ಟಿದ್ದು, ಕನ್ನಡ ಭಾಷೆಗೆ ಸ್ವಂತಿಕೆಯನ್ನು ತಂದು ಕೊಟ್ಟಿದ್ದು, ದಲಿತರನ್ನು ಉದ್ಧಾರ ಮಾಡಿದ್ದು. ಹೇಳ್ತಾರೆ, ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ ನೋಡಿ, ಜಾತೀಯತೆ ನಿರ್ಮೂಲನೆ ಆಗ್ಬೇಕು ಅನ್ನೋದಾದ್ರೆ ಇವತ್ತು ಹೋಗ್ಲಿಕ್ಕೆ ಆಗಿಲ್ಲ ಜಾತೀಯತೆ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ನೋಡು ಎಲ್ಲ ನಾನು ಶೆಟ್ಟಿ ಎಂಬನೇ ಸಿರಿಯಾಳನ, ಡೋಹರನ್ ಎಂಬನೇ ಕಕ್ಕಯ್ಯನ, ನಾನು ಹಾರವನೆಂದರೆ ಕೂಡಲ ಸಂಗಮದೇವ ನಗುವನು ಅಂತ ಹೇಳ್ತಾರೆ. ಅವನೊಬ್ಬ ಚರ್ಮಾದೆ ಮಾಡ್ತಕ್ಕಂಥ ಒಬ್ಬ ಮಾದಿಗರವನು ಅಂತೇಳಿ ಕಕ್ಕಯ್ಯನ ಕರೀಲಿಕ್ಕಾಗತ್ತಾ? ಮಡಿವಾಳನೆಂಬನೇ ಮಾಚೆಯನ ಬಟ್ಟೆ ತೊಳಿತಕ್ಕಂಥ ಮಾಚೆಯನ್ನ ಮಡಿವಾಳ ಅಂತ ಹೇಳಕ್ಕಾಗತ್ತಾ? ಶೆಟ್ಟಿ ಎಂಬನೇ ಸಿರಿಯಾಳನ, ಸಿರಿಯಾಳನನ್ನು ಶೆಟ್ಟಿ ಅಂತ ಹೇಳಿಕ್ಕಾಗತ್ತಾ? ಇವನ್ನೆಲ್ಲ ಕೆಳಜಾತಿಯವರು ಅಂತೇಳಿ ನಾನು ಬ್ರಾಹ್ಮಣ ಅಂತ ಹೇಳಿಬಿಟ್ರೆ ದೇವರು ನಕ್ತರ ಕಡೆಯ ಅಂತ ಹೇಳ್ತಾರೆ. ನಾನು ಆರುವನೆಂದರೆ ಕೂಡಲ ಸಂಗಮ ದೇವ ನಿಗೋನಯ್ಯ. ಎಷ್ಟು ಮಟ್ಟಿಗೆ ಜಾತಿಯನ್ನ ಕುಲ ಒಂದೇ ಅಂತ ಹೇಳೋದಕ್ಕೆ ಹೇಳ್ತಾರೆ ಅವ್ರು. ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಅಲ್ಲಪ್ಪ ಈ ಭೂಮಿ ಮೇಲೇನೆ ಹೊಲಗೇರಿನೂ ಇದೆ, ಹೊರಕೇರಿನೂ ಇದೆ, ಹೊರಟ್ಟಿನೂ ಇದೆ, ದೇವಸ್ಥಾನನೂ ಇದೆ, ಶಿವಾಲಯನೂ ಇದೆ. ಶಿವಾಲಯವನ್ನು ನೀವು ಪವಿತ್ರ ಅಂತೇಳಿ ಪ್ರಕಟಿಸ್ತಕ್ಕಂಥವ್ರು ಹೊರಟ್ಟಿಯನ್ನು ಯಾಕೆ ಪ್ರತ್ಯೇಕ ಹೇಳ್ತೀರಿ, ಹೊಲಗಿರನ್ನ ಯಾಕೆ ಅಸ್ಪೃಶ್ಯರು ಅಂತ ಹೇಳ್ತೀರಿ? ಒಂದೇ ಅಲ್ವನಲ್ಲ, ಜಲ ಒಂದೇ. ಶೌಚಾಚಮನಕ್ಕೆ ಬ್ರಾಹ್ಮಣರು ಶೌಚ ಇದು ಮಾಡ ಸರಿ ಆಚಮನೆ ಮಾಡ್ತಾರಲ್ಲ, ಆಚಮನಕ್ಕೂ ಅದೇನಿರು, ನಾವು ನಮ್ಮ ಏನನ್ನ ಶೌಚಾಲಯಕ್ಕೆ ಹೋಗಿ ನೀರನ್ನು ಬಳಸ್ತಕ್ಕಂಥದ್ದು ಅದೇ ನೀರು, ಒಂದೇ ನೀರಲ್ವಾ? ಶೌಚ ಜಲ ಒಂದೇ ಶೌಚ ಆಚಮನಕ್ಕೆ, ಫಲ ಒಂದೇ ಷಡದರ್ಶನ ಮುಕ್ತಿಗೆ, ಕುಲ ಒಂದೇ ತನ್ನ ತಾನರಿದವಂಗೆ ಅಂತ ಹೇಳ್ತಾರೆ. ಜಾತಿ ಒಂದೇ ಕಣಪ್ಪ. ಯಾವುದು, ಯಾವ ವ್ಯಕ್ತಿ ತನ್ನನ್ನು ತಾನು ಅರ್ಥ ಮಾಡ್ಕೊಂಡಿರ್ತಾನೆ,
ಯಾವ ವ್ಯಕ್ತಿ ತನ್ನಲ್ಲಿ ಅರಿವನ್ನು ಮೂಡಿಸ್ಕೊಂಡಿರ್ತಾನೆ, ಯಾವ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಗೌರವಿಸ್ತಾನೆ, ಗೌರವವನ್ನು ಕೊಟ್ಟು ತೆಗೆದುಕೊಳ್ಳುತ್ತಾನೆ ಅಂತ ಇದ್ದಾಗ ಆ ವ್ಯಕ್ತಿಯೇ ಶ್ರೇಷ್ಠ. ಅವನು ಅವನಿಗೆ ಜಾತಿ ಅಡ್ಡ ಬರೋದಿಲ್ಲ, ಕುಲ ಅಡ್ಡ ಬರೋದಿಲ್ಲ ಅಂತೆ. ಇಂಥ ಮಹಾನುಭಾವ ವಿಶ್ವಜ್ಯೋತಿ, ವಿಶ್ವಗುರು, ಜಗಜ್ಯೋತಿ, ಜಗದ್ವಂದ್ಯ, ಜಗದಾರಾಧ್ಯ, ಯಾರೋ ವಿಶ್ವಗುರು ಬಸವಣ್ಣನವರು. ಇಂಥ ಬಸವಣ್ಣನವರು ಯಾಕೆ ಸ್ಮರಣೆ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಹಕ್ಕುಗಳಿದ್ದಾವೆ, ಆ ಎಲ್ಲ ಆಶಯಗಳನ್ನ ತಂದುಕೊಟ್ಟಂತವರು ಬಸವಣ್ಣನವರು. ಅವರು ಕನ್ನಡಕ್ಕೂ ಕೂಡ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ಕನ್ನಡ ಭಾಷೆಯಲ್ಲಿ ಕನ್ನಡದಲ್ಲೇ ಬರೆದ್ರು. ಎಲ್ಲ ವಚನಕಾರರು, ನಿಮ್ಗೆ ಗೊತ್ತಿರಬೇಕು, ನಿರಕ್ಷರ ಕುಕ್ಷಿಗಳು, ರಾಯಮ್ಮ ಅಂತ ಹೇಳೋಬಳು ದಲಿತ ವಚನಕಾರತೆ ಬರ್ತಾಳೆ, ಉರ್ಲಿಂಗ ಪೆದ್ದಿ ಅಂತ ಬರ್ತಾನೆ, ನಿಮ್ಗೆ ಆಶ್ಚರ್ಯ ಅನಿಸುತ್ತೆ, ಉರ್ಲಿಂಗ ಪೆದ್ದಿ ಕಳ್ಳ ದಲಿತರಮ್ಮನ ಅವನು. ಒಮ್ಮೆ ಕಳ್ತನ ಮಾಡಬೇಕು ಅಂತ ಬರ್ತಾನೆ, ಮೇಲೆ ಮಾಡಿ ಮೇಲೆ ಎತ್ತಿ ಬಂತಾ ಇದ್ದ ಅಂತ ಸಂದರ್ಭದಲ್ಲಿ ಕೆಳಗಡೆ ಲಿಂಗ ಪೂಜೆ ಮಾಡ್ತಾ ಇರ್ತಾರೆ. ಅದ್ ನೋಡಿದಾಗ ನೀನು ಏನಂತ ಅವನಿಗೆ ಒಂಥರ ಆಶ್ಚರ್ಯ ಆಗುತ್ತೆ. ಅದನ್ನ ನೋಡಿ ಮನ ಪರಿವರ್ತನೆ ಆಗಿ ಮುಂದೆ ಅವನು ಒಬ್ಬ ದೊಡ್ಡ ಸಂಸ್ಕೃತ ಪಂಡಿತನಾಗ್ತಾನೆ, ಒಂದು ಮಠದ ಗುರು ಆಗ್ತಾನ ಅವನು. ಯಾರು ಉರ್ಲಿಂಗ ಪೆದ್ದಿ ಅಂತ ದಲಿತ ಅವನು, ಉರ್ಲಿಂಗ ಪೆದ್ದಿ. ಈ ರಾಯಮ್ಮ ಹೇಳ್ತಾಳೆ, ರಾಯಮ್ಮ ದಲಿತ ಮಹಿಳೆ. ಇವತ್ತು ನಮ್ಮ ಮಕ್ಕಳು ಕನ್ನಡ ಇರಬಹುದು, ಇಂಗ್ಲಿಷ್ ಇರ್ಬೋದು, ಏನೇ ಫೇಲ್ ಆಗ್ತೀವಿ, ಚೆನ್ನಾಗಿ ಓದ್ಕೋ, ಟಿ ವಿ ನೋಡ್ಬೇಡ ಅಂದ್ರೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಅದ ಕೇಳ್ತಾಳೆ, ನೀರಿಗೆ ಬಲಿ ಆಗ್ತಕ್ಕಂಥದ್ದು, ಹಾಗೇನೆ ನೇಣಿಗೆ ಬಲಿ ಆಗ್ತಕ್ಕಂಥದ್ದು, ಹೀಗೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥವ್ರು ಏಳೇಳು ಜನ್ಮದಲ್ಲಿ ಸೂಕರ್ಗಳಾಗಿ ಬಿಡ್ತಾರೆ, ಹಂದಿಗಳಾಗಿ ಬಿಡ್ತಾರೆ ಅಂತ ಹೇಳ್ತಾಳೆ. ಯಾರು ಒಬ್ಬ ದಲಿತ ನಿರಕ್ಷರ ಕುಕ್ಷಿ ವಚನಕಾರ್ತಿ ಹೇಳ್ತಾಳೆ ರಾಯಮ್ಮ ಅಂತ ಹೇಳಿ. ಅಂದ್ರೆ ಆತ್ಮಸ್ಥೈರ್ಯ ಬೇಕು, ಮನೋಬಲ ಬೇಕು, ನಮ್ಮಲ್ಲಿ ಸ್ವಾಭಿಮಾನ ಮೂಡಿಸ್ಕೊಳ್ಬೇಕು, ಶಿಕ್ಷಣ ಪಡ್ಕೊಳ್ಬೇಕು ಅಂತ 12ನೇ ಶತಮಾನದ ವಚನಕಾರರೇ ಕನ್ನಡಕ ಇದನ್ನು ಕೊಟ್ಟಿರಬೇಕಾದ್ರೆ ನಾವಿವತ್ತು ಏನಾದರೂ ಇವತ್ತು ಕನ್ನಡ ಉಳಿದಿದೆ ಅಂತ ಹೇಳಿ. ಅದು ನಗರಗಳಲ್ಲ, ಈಗ ಹೊರಟಿ ರಘುವರು ಹೇಳ್ತಾ ಇದ್ರು, ನಾವೆಲ್ಲ ಓದಿದ್ದು ಕನ್ನಡದಲ್ಲೇ, ನಮ್ಮ ಮಾಸ್ಟರ್ಗಳು ಹೇಳ್ಕೊಟ್ಟಿದ್ದು ಕನ್ನಡದಲ್ಲೇ. ಇವತ್ತೇನಾದ್ರು ಸಾಹಿತ್ಯದ ಬಗ್ಗೆ ನಮಗೆ ಅಭಿರುಚಿ ಹುಟ್ಟಿದೆ ಅಂತ ಹೇಳಿದ್ರೆ ನಮ್ಮ ಗುರುಗಳಿಂದ, ಪ್ರಾಥಮಿಕ ಶಾಲಾ ಗುರುಗಳಿಂದ. ಅವತ್ತೆಲ್ಲ ಕವಿ ಕಾವ್ಯ ಪರಿಚಯ ಅಂತೇಳಿ ಆ ಕವಿಗಳ ಬಗ್ಗೆ ನಮಗೆ ಹೇಳ್ಕೊಡ್ತಾ ಇದ್ರು, ಪುಟ್ಟಪ್ಪನವರ ಹಾಗೆ, ಅಡಿಗರ ಹಾಗೆ, ಅಥವಾ ಇವರು ಬೇರೆ ಬೇಂದ್ರೆಯವರ ಬಗ್ಗೆ, ಅಥವಾ ಹಳಗನ್ನಡದ ಕವಿಗಳು ಕುಮಾರ ವ್ಯಾಸ. ಯಾಕೆ ಅಂದ್ರೆ ಅದು ಕನ್ನಡ ಬಹಳ ಸುಲಭವಾದಂತ ಭಾಷೆ. ನಿಮ್ಗೆ ಗೊತ್ತಿರಬೇಕು, ಇದರಲ್ಲಿ ನಳದಮಯಂತಿ ಇದು ಬರುತ್ತೆ ಒಂದು ವೇದ ನಮಗೆ. ಅದು ಮಾಧ್ಯಮಿಕ ಶಾಲೆ 60 ವರ್ಷದ ಕೆಳಗೆ ಓದಿದ್ದದು. ಈ ನಳ ಕಾಡಲ್ಲಿ ಹೋಗಿರ್ತಾನಲ್ಲ, ಕಾರ್ಕೋಟಕ ವಿಷ ಕಡಿದ್ಬಿಟ್ಟು ಅವನೆಲ್ಲ ವಿಕಾರ ವಿರೂಪವಾಗ್ಬಿಟ್ಟಿರ್ತಾನೆ. ದಮಯಂತಿ ಬರ್ತಾಳೆ, ಗಣನ ನೋಡ್ತಾಳೆ, ಇವನು ನಳ ಅಂತ ಒಬ್ಬ ಮಹಾನ್ ಚಕ್ರವರ್ತಿ ಅಂತ ಗೊತ್ತಿಡಲಿಕ್ಕೆ ಆಗ್ತಾ ಇಲ್ಲ. ಆಗ ರಾಣಿಯನ್ನ ನೋಡಿ, ದಮಯಂತಿಯನ್ನ ನೋಡಿ ನಳ ಹೇಳ್ತಾನೆ. ಕವಿ ವರ್ಣನೆ ಇದು ನಮಗೆ ಪ್ರಾಥಮಿಕ ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದು. ಎಳೆಯ ಬಾಳೆಯ ಸುಳಿಯು ಅನಲರಿ ನಂದ ಓನುರೇ. ನೋಡಿ ಕನ್ನಡ ಎಷ್ಟು ಹಳಗನ್ನಡ ಇದು. ವರ್ಣನೆ ನೋಡಿ ಹೇಗೆ ಉಪಮೆ ಹೋಲಿಕೆ ಆಗಿದೆ. ಎಳೆಯ ಬಾಳೆಯ ಸುಳಿಯು ಅನಲ ಅಂದ್ರೆ ಬೆಂಕಿ. ಎಳೆಯ ಬಾಳೆಯ ಸುಳಿಯು ಅನಲದಿ ನೊಂದ ಓನರೆ ಬಳಲಿ ದಬಲೆಯ ಕಂಡು ನೃಪ ಮರುಗಿದನು ಮನದೊಳಗೆ. ದಮಯಂತಿ ನೋಡಿ, ಈ ಬಳಲಿ ದಬಲೆಯ ಕಂಡು ನೃಪ ಚಕ್ರವರ್ತಿ ನಳ ಮರುಗಿದನು ಮನದೊಳಗೆ. ಜನಪದನು ಅಷ್ಟೇ, ಜನಪದ ಸಾಹಿತ್ಯ ಹೇಳ್ತಾ ಇದ್ದಾರೆ ಕನ್ನಡ ಯಾಕೆ ಪ್ರೀತಿಸಬೇಕು ಅಂದ್ರೆ, ಆ ಜನಪದ ಸಾಹಿತ್ಯದಲ್ಲಿ ಅಷ್ಟೇ ಇದೆ. ಗಂಡ ಹೆಂಡತಿ ಜಗಳ ಆಡ್ತಾರೆ, ಜಗಳ ಆಡಿ ಗಂಡ ಏನ್ ಮಾಡ್ಬಿಡ್ತಾನೆ, ಹೆಂಡತಿ ಹಿಡ್ಕೊಂಡು ಹೊಡೆದ್ಬಿಡ್ತಾರೆ. ಆಕೇನ್ ಮಾಡ್ಬಿಡ್ತಾಳೆ, ಸಿಟ್ಟು ಬಂದ್ಬಿಟ್ಟು ಎಲ್ಲ ಗಂಟು ಮುಂಟೆ ಕಟ್ಕೊಂಡು ನಾನು ತವ್ರ ಮನೆಗೆ ಹೋಗ್ತೇನೆ ಅಂತ ಹೊರಟು ಬಿಡ್ತಾಳೆ. ಆಮೇಲೆ ಇವನ್ ಮನಸ್ಸು ಕರಗತ್ತೆ, ಮಡದಿಯ ಬಿಡಿದನ ಮನದಾಗ ಮರಿಗಾನ, ಒಳಗೋಗಿ ಸರಿಗಿಡಿದು ಕೇಳಾನ, ನಾ ಹೆಚ್ಚು ನಿನ್ನ ತವ್ರ ಹೆಚ್ಚು. ನೋಡಿ ಗಂಡ ಕೇಳ್ತಾ, ಹೊಳಿಗೆ ದೊಡ್ಡ ಬಿಟ್ಟಿದ್ದಾನೆ, ಯಾವ ತವ್ರ ಮನೆಗೆ ಹೋಗ್ತಾನೆ ಅಂತ ಹೊರಡ್ತಾಳಲ್ಲ, ಒಳಗೋಗಿ ಆಕೆ ಸೆರೆಗಿಡ್ಕೊಂಡು ಪ್ರೀತಿಯನ್ನ ಕೇಳ್ತಾನಂತೆ, ಹೋಗ್ಬೇಡ ಕಣೆ, ನಾನೆಚ್ಚು ನಿನ್ನ ತವರೆಚ್ಚು, ತವ್ರ ಮನೆಗೆ ಯಾಕೆ ಹೋಗ್ತೀಯ ಅಂತ. ಇಂಥ ಜನಪದ ಸಾಹಿತ್ಯ, ಇಂಥ ಒಂದು ವಚನ ಸಾಹಿತ್ಯ, ಇಂಥ ದಾಸ ಸಾಹಿತ್ಯ. ಕುಲ ಕುಲವೆಂದು ಒಡೆದಾಡದೇರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ದಾಸರು ಹೇಳ್ತಾರೆ. ಇಂಥ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಹಳಗನ್ನಡ ಸಾಹಿತ್ಯ, ಇಷ್ಟೆಲ್ಲ ಶ್ರೀಮಂತ ಇದಂತಕ್ಕಂಥ ಭಾಷೆಯನ್ನ ಉಳಿಸ್ಬೇಕು. ಕಾನ್ವೆಂಟ್ಗೆ ಇಂಗ್ಲಿಷ್ ಕಲಿಬೇಡಿ ಅಂತ ಹೇಳಿದೆ, ಯಾಕೆ ನಾನು ಇಂಗ್ಲಿಷ್ ಕಲ್ತವನು, ಇಂಗ್ಲಿಷಲ್ಲಿ ಬರಿತಾ ಇರ್ತಕ್ಕಂಥವ್ರು, ಇಂಗ್ಲಿಷಲ್ಲಿ ಮಾತನಾಡ್ತಕ್ಕಂಥವ್ರು, ಆದ್ರೆ ಕನ್ನಡವನ್ನು ಯಾಕೆ ಪ್ರೀತಿಸ್ತೇನೆ ಅಂತ ಹೇಳಿದ್ರು. ಮಾತನ್ನ ಹೇಳಿದ್ರು, ಪ್ರೀತಿಸಿ ಕನ್ನಡ, ಮಾತೃಭಾಷೆಯನ್ನು ಪ್ರೀತಿಸಿ, ತಾಯಿ ಪ್ರೀತಿಸ್ತಾಗೆ.
ಬೇರೆ ಭಾಷೆಗಳನ್ನು ಗೌರವಿಸಿ, ಆದರೆ ಮೊದಲ ಸ್ಥಾನ ಯಾರಿಗೆ ಕೊಡಬೇಕು? ಮಾತೃಭಾಷೆ ಕೊಡಬೇಕು. ಅದೆಷ್ಟೇ ಆದರೂ ಇಂಗ್ಲೀಷು ದಾಸಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ರಾಣಿ ಸ್ಥಾನದಲ್ಲಿ ಯಾರಿರಬೇಕು? ರಾಣಿ ಸ್ಥಾನದಲ್ಲಿ ಯಾರಿರಬೇಕು? ಕನ್ನಡ ಇರಬೇಕು. ದಾಸಿ ಸ್ಥಾನದಲ್ಲಿ ಯಾರಿರಬೇಕು? ಬೇರೆ ಭಾಷೆಗಳಿರಬೇಕು. ಕಾನ್ವೆಂಟ್ ಹೋಗ್ಬಿಡಿ ಅಂತ ಹೇಳೋದಿಲ್ಲ. ಇವತ್ತು ಕಾನ್ವೆಂಟ್ಗಳು ನಿಮಗೆ ಗೊತ್ತಿದೆ, ಅಣಬೆ ಕೊಡೆಗಳ ಥರ ಉಟ್ಕೊಳ್ತಾ ಇದ್ದಾರೆ. ಹಿಂದೂಗಳು ನಡೆಸ್ತಕ್ಕಂಥ ಕಾನ್ವೆಂಟ್ಗಳಿಗೆ ಏನಂತ ಹೆಸರಿಡ್ತಾರೆ? ಶೆಫರ್ಡ್ ಅಂತ ಇಡ್ತಾರೆ, ಆಕ್ಸ್ಫರ್ಡ್ ಕಾನ್ವೆಂಟ್ ಅಂತ ಇಡ್ತಾರೆ, ಕೇಂಬ್ರಿಜ್ ಕಾನ್ವೆಂಟ್ ಅಂತ ಇಡ್ತಾರೆ. ಸುಮ್ಮನೆ ನಮ್ಮನ್ನು ಮರಳು ಮಾಡಲಿಕ್ಕೆ. ನಾವು ಕನ್ನಡ ಶಾಲೆಯಲ್ಲಿ ಕಲಿತಂಥ ನಮ್ಮ ಉಪಾಧ್ಯಾಯರುಗಳು ಹೇಗಿರ್ತಿದ್ರು ಅಂದರೆ, ನಿಜವಾಗ್ಲೂ ನಾವು ಕಾಲೇಜ್ ಲೆಕ್ಚರರ್ಸ್ ಎಲ್ಲ ಗೌರವಿಸಲ್ಲ. ಅವತ್ತು ನಮಗೆ ಪಾಠ ಹೇಳ್ಕೊಟ್ಟಿದ್ರೆ ಪ್ರಾಥಮಿಕ ಶಾಲೆ ಗುರು. ಇವತ್ತು ಕೂಡ ನಾನು ಲೆಕ್ಚರ್ ಆಗಿ ರಿಟೈರ್ ಆದರೂ ಕೂಡ ನಮ್ಮ ಯಾರೋ ಒಬ್ಬರು ಉಪಾಧ್ಯಾಯರಿಗೆ ಅವ್ರ ಎದುರಿಗೆ ಮಾತನಾಡ್ಲಿಕ್ಕೆ ಹೆದರಿಕೆ ಆಗೋದು. ಭಯದಿಂದ ನಾವು ನಿಂತ್ಕೊಳ್ತಾ ಇದ್ದು ಪ್ರಾಥಮಿಕ ಶಾಲಾ ಶಿಕ್ಷಕರಿದೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಕಾನ್ವೆಂಟಲ್ಲಿ ಓದಿದ ಮಕ್ಕಳು ತಪ್ಪು ತಿಳ್ಕೊಬೇಡಿ, ಕುಂಡದಲ್ಲಿ ಬೆಳೆದ ಗಿಡಗಳಿದ್ದ ಹಾಗೆ. ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಯಾಕಪ್ಪ ಅಂದರೆ ಕಾಡಿನಲ್ಲಿ ಬೆಳೀತಕ್ಕಂಥ ಗಿಡಗಳ ಇದ್ದ ಹಾಗೆ. ಕಾಡಲ್ಲಿ ನೋಡಿ, ವಿಪುಲವಾಗಿರ್ತಕ್ಕಂಥ ಗೊಬ್ಬರ, ನೀರು, ಗಾಳಿ ಎಲ್ಲವೂ ಎರಡುವಾಗಿ ಸಿಕ್ಕತ್ತೆ. ಕುಂಡದಲ್ಲಿ ಬೆಳೀತಕ್ಕಂಥದ್ದಕ್ಕೆ ಸೀಮಿತವಾದ ಮಣ್ಣು, ಸೀಮಿತವಾದ ಗಾಳಿ, ಸೀಮಿತವಾದ ನೀರು ಅಲ್ವಾ? ಹಾಗೆ ಜ್ಞಾನ ಕುಂಠಿತವಾಗುತ್ತೆ, ಜ್ಞಾನ ವಿಶಾಲವಾಗಬೇಕು, ಅದು ಹೆಚ್ಚು ವಿಸ್ತಾರಗೊಳ್ಳಬೇಕು ಅನ್ನೋದಾದರೆ ಕನ್ನಡವನ್ನು ಕಲಿಬೇಕು ಅಂತ ಹೇಳ್ತಾರೆ.